ಒಂದು ಹಳ್ಳಿಯಲ್ಲಿ ರೈತನಿದ್ದ, ಸಂತಿ ಮಾಡುವುದಕ್ಕೆ ಹೋಗುತ್ತಿದ್ದ. ದಾರಿಯಲ್ಲಿ ಅವನಿಗೆ ಮಿಂಚುತ್ತಾದ ಬಂಗಾರದ ಕನ್ನಡಿ ಸಿಕ್ಕಿತು ಒಂದ. ಬಂಗಾರದ ಕನ್ನಡಿ ಸಿಕ್ಕಿತು ಒಂದ. ತೆಗೆದುಕೊಂಡು ಮಾನಿಗೆ ಬಂದಿದ, ಯಾರಿಗೂ ಕಾಣದಂಗ ಇಡುತ್ತಿದ್ದ. ಹೆಣತಿ ನೋಡಿ ಅಳ ಇಡದ, ನನ್ನ ಗಂಡ ಏನು ಮುಚ್ಚಿಡುತ್ತಿದ್ದ. ಗಂಡ ಮತ್ತೆ ಸಂತಿಗೆ ಹೊರಟಿದ, ಗಂಡನ ಮ್ಯಾಲೆ ಅನುಮಾನ ಬಂದ. ಮುಚ್ಚಿಟ್ಟ ವಸ್ತು ನೋಡಿ ಅಳ ತೆಗುದ, ಬಂಗಾರದ ಕನ್ನಡಿ ಇತ್ತು ಬಹಳ ಚಂದ. ಅವಳಿಗೆ ಗೊತ್ತಿಲ್ಲ ಕನ್ನಡಿ ಬಂಗಾರದ, ಮುಖ ಕಾಣತಿತ್ತು ಬಹಳ ಚಂದ. ನೋಡಿ ಅಳುತ್ತಾಳ ಕಷ್ಟದಿಂದ, ನನ್ನ ಪತಿ ನನಗ ಮೋಸ ಮಾಡಿದ. ಸೊಸೆ ಅಳದು ಕೇಳಿ ಅತ್ತಿ ಬಂದ, ಏನಾಗೆದೆಂದು ಕೇಳುತ್ತಾಳ ದುಃಖದಿಂದ. ಸೊಸೆ ಹೇಳುತ್ತಾಳ ಕಷ್ಟದಿಂದ, ನಿನ್ನ ಮಗ ಮಾಡಿಕೊಂಡ ಮತ್ತೊಂದ. ತೋರಿಸ್ತಾಳ ಕನ್ನಡಿ ಅತಿ ಮುಂದ, ಗಳಗಳ ಅಳುತ್ತಾಳ ತಡ ನಿಲ್ಲದ. ಆಕೆಗೆ ಗೊತ್ತಿಲ್ಲ ಕನ್ನಡಿ ಎಂಬುವದ, ನನ್ನ ಮಗ ಮಾಡಿಕೊಂಡ ಮುದುಕಿ ಒಂದ. ಅಳುತ್ತಾರ ಅತಿ ಸೊಸಿ ದುಃಖದಿಂದ, ನೆರೆ ಮನೆಯ ಮುದುಕ ಬಂದಿದ. ಕೇಳುತ್ತನ್ನ ಯಾಕಿಬ್ಬರ ಅಳುವಾದ, ಅಂತದೇನೋ ಕಷ್ಟ ನಿಮ್ಗ ಬಂದಾದ. ಹೇಳುತ್ತಾಳ ತಾಯಿ ದುಃಖದಿಂದ, ಮಗ ಮಾಡಿಕೊಂಡ ಮದುವೆ ಮತ್ತೊಂದ. ತೋರಿಸ್ತಾಳ ಕನ್ನಡಿ ಮುದುಕನ ಮುಂದ, ಅವನ ಮುಖ ಕಾಣತಿತ್ತೋ ಅದರಾಗ ಚಂದ. ಅಂತ ನ ಮುದುಕ ತಡ ನಿಲ್ಲದ, ಎಂತ ಕಾಲ ಬಂತೋ ಈಗಿಂದ. ಮದುವೆ ಏನು ಮಾಡಿಕೊಂಡಿದ, ವಯಸ್ಸದ ಮುದುಕಗ ನಾಚಿಕಿಲ್ಲದ. ಕನ್ನಡಿ ಎಂಬಾರಿವು ಗೊತ್ತಿಲ್ಲದ, ಇಂಥ ಘಟನೆ ನಡೀತಾವ ಬಿಡದ. ಮೌಲಲ್ಲಿ ಸಾಹೇಬನ ಮಹಿಂದ, ಪ್ರದೀಪ ಚಂದ್ರಂಪಳ್ಳಿ ಹಾಡು ಬರೆದ.